ಆ ದುಡ್ಡಿ ನನಗೆಯ. ಈ ಬಾಣದ ಗುರುತು ಯಾರಿಗೂ ಸಿಗ್ಬಾರ್ದು, ಅಂದ್ರ ಈ ದೇಹನೂ ಸಿಗ್ಬಾರ್ದು. ಅದಕ್ಕೆಲ್ಲ ಇರೋದು ಒಂದೇ ಮಾರ್ಗ, ಎತ್ಕೊಳ್ರ ಇವನ್ನ. ಕನ್ನಯ್ಯ, ನೀನೋ ಮೊಸಳೆನೋ ನಿನ್ ಮೂಳೆ ತುಂಡನ್ನ ತಿಂದೆ ಉಳಿಸಿದ್ರೆ ಆ ಮೂಳೆ ಮ್ಯಾಗು ಆ ತುಂಡಿ ಎಷ್ಟಿದ್ದಂಗ ಸುಟ್ಟು ಬೂದಿ ಮಾಡ್ತೀನಿ. ಏನಾಯ್ತು ಸಂಪಿ? ಮುಟ್ಬೇಡ್ರಿ, ಕೊಲ್ಲಿಸ್ಬಿಟ್ರಿ ನನ್ ಮಗನ, ಕೊಲ್ಲಿಸ್ಬಿಟ್ರಿ. ಕಟಕ್ರು ನೀವು. ಏನ್ ಮಾತಾಡ್ತಾ ಇದೆಯೇನೋ ಜ್ಞಾನ ಇದೆ ನಿನ್ಗೆ? ನನ್ ಮಗನ ರಕ್ತ ನಿಮ್ಮ ಕೈನಾಗ ಅಂಟ್ಕೊಂಡದೆ. ಅದು ಅವ ನ್ಯಾಯವ ಅಂತ ಕೇಳ್ತಾ ಇದೆ. ಸಂಪಿ, ಬ್ಯಾಡ್ರ ಕುಲ್ದಾಗ ಹುಟ್ಟಿ ಕನಸಲ್ಲಿ ಕಂಡಿದ್ದಕ್ಕೆಲ್ಲ ಚೀರ್ಕೊಂತೀಯಲ್ಲ, ನಿನ್ಗೇನು ಹೇಳಬೇಕು? ಸುಮ್ಮನೆ ನಿನ್ನ ಮಗನ ರಕ್ತ ತಂದು ನನ್ನ ಅಂಗೈಗೆ ಗಂಟಿಸ್ಬೇಡ. 3 ಬಾಣ ಹೊಕ್ಕರು ಅವನು ಸಾಯೋ ತಳಿ ಎಲ್ಲ ಬದುಕು ಬರ್ತಾನೆ. ನಾಳೆಗೆ ಒಂದೇ ದಿನ ಅವನು ಗಡುವಿರೋದು. ನಾಳೆನೇ ಸೀಗೆ ಹುಣ್ಣಿಮೆ ಅಲ್ವಾ? ಸೀಗೆ ಹುಣ್ಣಿಮೆ ಅಂದರೆ ನಮ್ಮ ಬ್ಯಾಡ್ರ ಕುಲಕ್ಕೆ ಭಾಳ ಶುಭ ತರ್ತೈತೆ. ನೀನೇನು ಹೆದರಬೇಡ, ಮಗ ಬಂದೇ ಬರ್ತಾನೆ. ನೀನು ಈ ಮಲ್ಕೊ, ನಾನು ಎಲ್ಲ ನೋಡ್ಕೊಂತೀನಿ. ನಾನು ಹೆಂಗ್ ಮಲಕ್ಕಳ್ಳಿ ಹೇಳಿ? ಅಲ್ಲಿ ನನ್ನ ಮಗ ಯೋಟ್ ಕಷ್ಟ ಪಡ್ತಿದಾನೋ ಏನೋ. ಆ ಸೀಗೆ ಮೆಳಿಯಾಗ ಗೀಜ್ಕೊಂಡ್ಬಿಟ್ರ ಒಂದ್ ಜೀವಿನೂ ಬದುಕಂಗಿಲ್ಲ. ಅಂತ ಸೀಗೆ ಮೆಳಿಯಾಗೆ ಅಟ್ಟಿದ್ದೀರಿ ನನ್ನ ಮಗುವ. ಏನು ಆಗಿರಲ್ಲ ನೋಡು, ಅವನು ಸುಪ್ಪತ್ತಿಗೆ ಮೇಲೆ ಮಲಗಿರ್ತಾನೆ. ಏನು ಚಿಂತೆ ಮಾಡಬೇಡ ಆತ. ಇಲ್ಲ, ನಿಮ್ಮ ಮಾತ್ನಾಗ ನಂಗೆ ನಂಬಿಕೆ ಹೊಂಟೋಗದೆ. ನನ್ನ ಮಗನ್ಗೆ ಏನಾರ ಆಗ್ಬಾರ್ದಾದ್ರ ಅದಕ್ಕೆ ನೀವೇ ಹೊಣೆಗಾರ ಆಗ್ತೀರಿ. ಏನು ಆಗಕ್ಕಿಲ್ಲ ಅನ್ನೋ ನಂಬಿಕೆ ನನಗೈತೆ. ನೀನು ಸುಮ್ಮನೆ ಮಲ್ಕೋ. ಇಲ್ಲ, ನಾನು ನನ್ನ ಕನ್ನಯ್ಯ ಬೇಕು. ಸಂಪೆ, ನನ್ನ ಮಾತು ಕೇಳು. ಸಂಪೆ ಸಂಪೆ
ಮಾಡಿದೆ ಹುಲಿಯ, ತಪ್ಪು ಮಾಡಿದೆ. ಕಣ್ಣಯ್ಯ ನನ್ನ ಕಣ್ಣು, ನಾನು ಮೊದಲು ಆಯ್ಕೆ ಮಾಡಿದ ನನ್ನ ಶಿಶುಮಗನು. ಜೇನುಮಲೆಯ ಹೆಜ್ಜೇನಿನಂತೆ ಹೆಚ್ಚಬೇಕು ನನ್ನ ಒಕ್ಕಲು, ಭೂಮಿಯ ತುಂಬ ಪಸರಿಸಬೇಕು ನನ್ನ ಪರಿಸೆ. ಕಪಿಲೆ ಕಾವೇರಿಯಂತೆ ಹರಿದು ಬರಬೇಕು ನನ್ನ ಭಕ್ತಗಣವೆಂದು ನಾನು ಮೊದಲು ಬಿತ್ತಿದ ಬೀಜ ಕಣ್ಣಯ್ಯ. ಆ ಬೀಜ ಮೊಳೆಯುವ ಮುನ್ನವೇ ಅದನ್ನು ನಾಶ ಮಾಡುವ ಪಾಪದ ಕೃತ್ಯಕ್ಕೆ ಕೈ ಹಾಕಿ ತಪ್ಪು ಮಾಡಿದೆ ಹುಲಿಯ. ನಿನ್ನ ಪಾಪದ ಕೊಡ ತುಂಬಿತು, ಶಾಪದ ಶನಿ ಹೆಗಲೇರಿತು. ನಾನು ದುಡಕ್ಕಿ ದುಂಡಳ್ಳಿ ಮಾದಪ್ಪ, ನೆನೆದವರ ಮನೆ ಕಾಯೋನು, ಮರೆತವರ ಮನೆ ಮುರಿಯೋನು. ಹಿಂಡು ಮಾರಿಯರ ಗಂಡ, ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಪುಂಡ. ನಾನು ಮೌನವಾಗಿದ್ದರೆ ಮುಕ್ಕಣ್ಣ, ಕೋಪಗೊಂಡರೆ ಕೆಂಡಗಣ್ಣ. ನೀಲೇಗೌಡ ಮಾವಯ್ಯ, ಅಳಿಮಯ್ಯ ಅಂತೂ ಬ್ಯಾಟಾಗ ಹೊಂಟ್ಬಿಟ್ಟೇನು? ಓ ಮಾವಯ್ಯ, ಒಂಟಿ ಕುಲಾಚಾರ ಬುಡಕಾಯ್ತದ? ಅವ್ವ ಕೊಟ್ಕೊಂಡ್ರು ಇಂಡ್ರನ್ ಬೇಕಾದ್ರೆ ಬಿಟ್ಬಿಡ್ಬೋದು, ಕುಲಾಚಾರ ಬಿಟ್ಬಿಡಕ್ಕಾಗದ? ಅಲ್ಲಕ್ಕಪ್ಪ, ಒಂಟಿ ಗುಳ್ಳಲ್ಲಿ ನನ್ನ ಮಗಳನ್ನ ಬಿಟ್ಟು ಹೊಂಟೋಯ್ತಾ ಇದೆಯಲ್ಲ, ಒಂಟಿ ಏನು ತಾನೇ ಮಾಡೋಕ್ಕಾಯ್ತದೆ? ಸಂಕವ ಎಲ್ಲವಳೆ? ಇನ್ನೆಲ್ಲಿರ್ತಾಳೆ? ಆ ಗುಡ್ಲಲ್ಲೇ ಅವಳೆ. ಹಾಗಾದ್ರೆ ಸಂಕವ ಚೆನ್ನಾಗವಳ? ಇದೇನು ಮಾವ ಹಿಂಗೆ ಕೇಳ್ತಿ? ಅವಳಿಗೆ ಏನಾಗೈತೆ? ಸಂದಗವಳೆ, ಗುಂಡ್ ಕಲ್ತಾರ ಅವಳೆ, ಗಟ್ಟಿ ಪಿಂಡ, ಅದು ಏನಾಗಕ್ಕಿಲ್ಲ ಅವಳಿಗೆ. ಹಂಗಾರ ಅವಳು ನಿನ್ನ ಬ್ಯಾಟ ಕಲ್ಸೋಕೆ ಒಪ್ಕೊಂಡ್ಲ? ಮೊದಲು ಬ್ಯಾಟಿಗೆ ಹೋಗೋದು ಬೇಡ ಅಂದವಳು ಅವಳೆ. ಆಮ್ಯಾಕೆ ಏನು ದೊಡ್ಡ ರೋಗ ಬಂತೋ ನಾಕಾಣೆ, ಬ್ಯಾಟಿಗೆ ಹೋಗುವಂತ ಹಠ ಮಾಡಿದವಳು ಅವಳೆ. ನೀ ಹೇಳಿ ಸರಿ ಮಾವಯ್ಯ, ಹೆಣ್ಣಿನ ಮರ್ಮವ ಅರ್ಥ ಮಾಡೋಕ್ಕಾಗಕ್ಕಿಲ್ಲ. ಅಂದರೆ ಅತ್ತೆ ಮಾವನ ಮಾತು ಕಟ್ಟು ಬಿದ್ದು ನೀಲಿನ ಬ್ಯಾಟೆ ಕಲ್ಸವಳೆ ಅಂದಂಗಾಯ್ತು. ಅವಳ ಗುಂಡಿನ ಅವಳೇ ತೋಡ್ಕೊಂಡು ಸಮಾಧಿ ಮಾಡ್ಕೊಂಡ್ಬಿಟ್ಲು. ಮಾವೋ, ಅಲ್ಲ ಅಳಿಮಯ್ಯ, ಕೊಟ್ಕೊಂಡೇನ್ರನ್ನ ಒಂಟಿವರೆ ಬಿಟ್ಬಿಟ್ಟು ಬರೋದು ತರವಲ್ಲ ನೋಡು. ಅವಳು ಹೆಸರೆತ್ಬೇಡ ಮಾವಯ್ಯ, ಮೈಯೆಲ್ಲ ಹತ್ತಿ ಬೆಂಕಿ ಥರ ಉರಿತದೆ. ಅಳಿಮಯ್ಯ, ಸಮಾಧಾನ ಮಾಡ್ಕೋ. ಹೆಣ್ಮಕ್ಳ ಮನಸ್ಸು ಹೂವಿದ್ದಂಗೆ, ಅವ್ರನ್ನ ಒಳ್ಳೆತನದಲ್ಲಿ ಒಲಿಸ್ಕೋಬೇಕು. ನೀನು ಸುಮ್ಕಿರ ಮಾವ. ನಾನುವೇ ಒಳ್ಳೆ ಮಾತನ್ನ ಹೇಳ್ದೆ, ಮುದ್ದು ಮಾಡಿ ಹೇಳ್ದೆ, ಬೈದು ಹೇಳ್ದೆ, ಹೊಡೆದು ಹೇಳ್ದೆ. ಆದರೆ ಅವಳು ಯಾವುದಕ್ಕೂ ಬಗ್ಗಿಲ್ಲ. ಅದಕ್ಕೆ ತಕ್ಕ ಶಾಸ್ತಿ ಮಾಡಿ ಬಂದೀವ್ನಿ. ಅಂಥದ್ದೇನು ಮಾಡ್ಬಿಟ್ಟು ಬಂದಪ್ಪ ನನ್ನ ಮಗಳಿಗೆ? ಅವಳು ನನ್ನ ಗಂಡಸ್ತನ ಮೇಲೆ ಸವಾಲು ಹಾಕವಳೆ. ಅದಕ್ಕೆ ಅವಳಿಗೆ ನೋಡಕ್ ಕಣ್ಣಿರಬಾರ್ದು. ಮಾತಾಡಕ್ ಬಾಯಿ ಇರಬಾರ್ದು, ಕೇಳಕ್ಕೆ ಕಿವಿಗಳಿರಬಾರ್ದು ಅಂತ
ಉಳ್ನಾಗ ಹೊಲ್ದು ಬಂದೀವ್ನಿ. ನೀಲೇಗೌಡ, ನಿನ್ನ ಮಾತು ನಿಜವೇ? ನಾನೇಗೆ ಸುಳ್ಳು ಹೇಳಿ ಮಾವ, ನಾನು ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಅವಳು ಎದೆ ಮ್ಯಾಗೆ ಗುಂಡ್ಕಲ್ ಏರ್ ಬಂದೀವ್ನಿ. ಹಾ, ಅವಳೇನಾದ್ರು ಸತ್ತೋಗ್ಬಿಟ್ರೆ ಗತಿ ಏನ್ಲಾ? ಬಿಡು ಮಾವಯ್ಯ, ಅವಳು ಅಷ್ಟು ಸುಲಭವಾಗಿ ಸಾಯಕ್ಕಿಲ್ಲ. ಆನೆ, ಚೇಳು, ಹಾವುಗಳಿಂದ ಅವಳನ್ನು ಸಾಯಿಸಕ್ಕಾಗಿಲ್ಲ. ಆಮೇಲೆ ನಾನೇ ಅವಳನ್ನ ಪ್ರಪಾತದಿಂದ ತಳ್ದೆ, ಆದ್ರೂ ಬದುಕು ಬಂದ್ಲು. ಈಗ ಅವಳಿರೋ ಗುಳ್ಗೆ ದಿಗ್ಬಂಧನ ಹಾಕಿ ಬಂದೀವ್ನಿ. ಅಲ್ಲ ಅಳಿಮಯ್ಯ, ಅರಿದ ಹುಡುಗಿಯನ್ನ ಕಾಡಿ ಬೇಡಿ ನೋಯಿಸಿದ್ದು ಒಳ್ಳೇದಲ್ಲ ಬಿಡು. ಮತ್ತೆ ನಾನೆಷ್ಟು ಕೇಳಿದ್ರು ಬಲ್ಗೈ ಮುಟ್ಟಿ ಭಾಷೆ ಕೊಡದೆ ಹೋದ್ಲು. ಸಂಕವ್ವ ಶಾನೆ ಒಳ್ಳೆಯವಳು. ಅವಳಿಗೆ ನೀವು ಹಿಂಗೆ ಮಾಡಿದ್ದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅವಳ ಸ್ಥಿತಿ ನೆನೆಸ್ಕೊಂಡ್ರೆ ದುಃಖ ಒತ್ತಿಸ್ಕೊಂಡು ಬರ್ತದೆ. ಮಾವೋ, ಅವಳ ಮ್ಯಾಕೆ ಅನುಕಂಪ ಇಡಬೇಡಿ. ಅವಳು ಕರುಣೆ ಅನುಕಂಪಕ್ಕೆ ಯೋಗ್ಯತೆ ಇಲ್ದಿರೋಳು. ಅವಳನ್ನು ಯಾವ ಮಾಟಗಾರ, ಆಟಗಾರ, ತಂತ್ರಗಾರ ಬಿಡಿಸ್ಕೊಂಡು ಹೋಗಕ್ಕಾಗಕ್ಕಿಲ್ಲ. ಗುಡ್ಲು ಸುತ್ತು ಪ್ರಾಣಿ, ಪಕ್ಷಿ, ಮೃಗಾದಿಗಳಿಂದ ಕಾವಲು ಹಾಕಿವ್ನಿ. ಮಂಡ್ಲ ರಚಿಸಿ ದಿಗ್ಬಂಧನ ಹಾಕಿವ್ನಿ. ಹಾ, ನಾನು ಹಾಕಿರೋ 2ನೇ ಮಂಡಲ ದಾಟಿದ್ರೆ ಅವನ ಕತ್ತಿನ ಕಲಸನೆ ಮುರಿದೋಗ್ಲಿ. ಆ ಹೆಣ್ಣ ಏನ್ ಮಾಡ್ಬೇಕು ಅಂತಿದ್ಯಾ ನೀಲೇಗೌಡ? ಗಂಡನ್ ಮಾತು ಕೇಳ್ದಿರೋ ಹೆಣ್ಣಿಗೆ 8 ಶಿಕ್ಷೆ ಕೊಟ್ರು ಕಮ್ಮಿಯೇ. ನೀಲೇಗೌಡ, ಇದು ಸರಿ ಬರೀಕಿಲ್ಲ ನೋಡು. ಬಾಬೋ, ನನಗೆ ಹೆಂಡ್ರ ಮೇಲಿನ ಪ್ರೀತಿಗಿಂತ ಕುಲದ ಮೇಲಿನ ಗೌರವ ದೊಡ್ಡದು. ಕುಲ ಗೌರವ ಉಳಿಸ್ಬೇಕು, ಹೆತ್ತವ್ರ ಮರ್ಯಾದೆ ಉಳಿಸ್ಬೇಕು ಅಂತ ಸಂಕೆಣ್ಣೆ ಬಲ್ಗೈ ಮುಟ್ಟಿ ಭಾಷೆ ಕೊಡ್ದಿದ್ರು ನಾನೇ ಬ್ಯಾಟೆಗೆ ಹೊಂಟಿವ್ನಿ. ಮೊದಲು ನೀನು ಬ್ಯಾಟೆ ಮುಗಿಸ್ಕೊಂಡು ಬಾ, ಆಮ್ಯಾಗ ಕುಂತು ಮಾತಾಡವ. ಸರಿ ಮಾವ, ನಾ ಬ್ಯಾಟೆ ಗುಂಪು ಸೇರ್ಕೋಬೇಕು. ನಾನು ಬರ್ತೀನಿ. ಆಗಲಿ ಆಗಲಿ. ದುಂಡವ, ಯಾಕವ ಹಿಂಗ ಅನ್ನ ನೀರು ಬಿಟ್ಕೊಂತಿದ್ದಿ? ಅವ ಬತ್ತಾನ್ ಬಿಡು. ಹಾಲು ಕರಿತದೆ ಅಂತ ತಂದು ಕಟ್ಟಿದ ಹಸ ಗೊಡ್ ಬಿದ್ದಂಗೆ ಆಗೈತತ್ತೆ. ಮಾವ ನನ್ನ ಕೈ ಹಿಡಿತಾನೆ, ಕಾಲಕ್ಕೆ ಕಾಲುಂಗ್ರ ಹಾಕ್ತಾನೆ, ಕೊರಳಿಗೆ ತಾಳಿ ಬಿಗಿತಾನೆ ಅಂತ ಎಷ್ಟೆಲ್ಲ ಕನ್ಸು ಕಟ್ಟಿದ್ದು. ಆದ್ರ ಎಲ್ಲ ಹುಸಿ ಆತು. ಹಂಗ ಅನ್ಬೇಡ ಕಣವ. ನನ್ನ ಹೊಟ್ಟೆ ಒಳಗ ಚೂರಿ ಚುಚ್ಚದಂಗಾಯ್ತಿತ್ತ. ಮೊದಲೇ ಕೆಟ್ಟ ಸಕ್ನ. ನೀನು ಹಿಂಗೆ ಎದುರಿಸ್ಬಿಟ್ರ ನಂಗೆ ಧೈರ್ಯ ಹೇಳೋರು ಯಾರವ? ನಿಮ್ಮ ಮಾವಯ್ಯನಿಗೆ ಕಟ್ಟೆ ಮನೆ ಕಟ್ವಾಡೆ ಹೆಚ್ಚಾತು. ಹಂಗಂತ ಅದೇಳು ದಿನ ಇರ್ತದೆ ಹೇಳು. ಚಿಗುರೆಲೆ ಹಸಿರಾಗಬೇಕು, ಹಸಿರೆಲೆ ಹಣ್ಣಾಗಬೇಕು, ಹಣ್ಣೆಲೆ ಉದ್ರೋಗ್ಲೇಬೇಕು. ಹಂಗ ಹಿಂದಾಡಿದ ಮಾತು ನಾಳೆಗೆ ಹಳದಾಗ್ತದ.
ಇವತ್ತು ಉರಿಯೋ ಬೆಂಕಿ ನಾಳೆ ಬೂದಿ ಆಗ್ತದ. ನೀನು ಏನು ಚಿಂತೆ ಮಾಡಬೇಡ. ನನ್ನ ಮಗ ಎಲ್ಲಿದ್ರೂ ನನ್ನ ತಾವ ಹುಡ್ಕೊಂಡು ಬಂದೇ ಬರ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ದುಡ್ಡಿ ಅಲ್ಲಿ ನೋಡವ್ವ. ಯಾವುದೋ ಎಣ ಅಂತ ಕಾಣ್ತದತ್ತೆ. ಹ್ಞೂ ಎಣ. ಏನಾಯ್ತ್ರವ? ಅಲ್ಲಿ ನೋಡ್ರಪ್ಪ. ಏನಾಯ್ತಪ್ಪ ನನ್ನ ಮಗಿಗೆ? ನನ್ನ ಮಗಂಗೆ ಏನಾಯ್ತಪ್ಪ? ಹೇಳು ಮಾವ. ಕನ್ನಯ್ಯ ನನ್ನ ಮಗಂಗೆ ಏನಾಯ್ತು ನೋಡ್ರಪ್ಪ. ನೋಡ್ರು ಮಗ. ಕನ್ನ ಮಾವ ಎದಳು ಮಾವ. ಮಾವ ಕನ್ನ ಎದಳು. ಅತ್ಯಮ್ಮ ಹೇಳಿ ಅತ್ಯಮ್ಮ. ಅತ್ಯಮ್ಮ ಅಯ್ಯೋ ಅತ್ಯಮ್ಮ. ಮಾವ ಮಾವ ಹೇಳು ಮಾವ. ಮಾವ ಅತ್ಯಮ್ಮ ಮಾವ ಹೇಳು ಮಾವ. ಮಾವ ಅತ್ಯಮ್ಮ ಅತ್ಯಮ್ಮ ಹೇಳು ಅತ್ಯಮ್ಮ. ಅತ್ಯಮ್ಮ ಹೇಳಿ ಅತ್ಯಮ್ಮ. ಅತ್ಯಮ್ಮ ಹೇಳಿ ಅತ್ಯಮ್ಮ. ಅತ್ಯಮ್ಮ ಮಾವ ಹೇಳು ಮಾವ. ಮಾವ ಹೇಳು ಮಾವ. ಅಯ್ಯೋ ಅಯ್ಯೋ ಶಿವ, ನಾನು ಏನ್ ಮಾಡ್ಲಿ ಈಗ?
ನಮ್ಮ ಪೋಡ್ನಾಗಿ ಐನಾತಿ ಬ್ಯಾಟ್ಕಾರ ಅಂದ್ರೆ ಕನ್ನಯ್ಯ ಹುಲಿನ ಒಬ್ಬನೇ ಹೊಡೆದು ಪೋಡ್ ಗೊತ್ಕೊಂಡ್ಬರ್ತಾ ಇದ್ದ ಕಾವೇರಮ್ಮ ಹುಚ್ಚ ದಾರಿ ಅವಾಗಲು ಪಂದ್ಯ ಕಟ್ಕೊಂಡು ದಡ ಬಿಡ್ತಾ ಇದ್ದ ಕಣ್ರಪ್ಪ, ದಡ ಬಿಡ್ತಾ ಇದ್ದ. ಮೀನಿಗೆ ಈಜು ಕಲ್ಸೋ ಕಲೆಗಾರ ಕಣ್ರಪ್ಪ ಅವನು, ಕಲೆಗಾರ ಕಣ್ರಪ್ಪ ಇವನು. ಕನ್ನಯ್ಯ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ. ಇದ್ರಲ್ಲೇನೋ ಮರ್ಮ ಅದೆ. ಯಾವ ಮರ್ಮಾನೂ ಇಲ್ಲ, ಯಾವ ಕರ್ಮಾನೂ ಇಲ್ಲ. ಇವನ್ ಯಾರು ಕೊಂದವ್ರೆ ಅಂತ ನಂಗೆ ಸಂದಾಗ ಗೊತ್ತು. ಕೊಲೆನಾ? ಮತ್ತ ಸುಮ್ಕೆ ಸತ್ತೋಗ್ಬಿಡ್ತಾನ? ಆಕಾಶಕ್ಕೆ ಏಣಿ ಹಾಕೋ ಧೀರ ನಮ್ ಕನ್ನಯ್ಯ. ಅಂತವ್ನ್ ಸಾಯ್ತಾನೆ ಅಂದ್ರೆ ನಂಬಕ್ಕಾಯ್ತದ? ಅವನ್ನ ಯಾರೋ ಮರ ಮೋಸ್ತಿಂದ ಹೊಡೆದು ನೀರಿಗೆ ತಳ್ಬಿಟ್ಟವ್ರೆ. ಲೇ ಹುಲಿಯ, ಕಂಡವನ್ಗಿನ್ನ ಹೆಚ್ಚಾಗಿ ಹೇಳ್ತಾ ಇದೆಯಲ್ಲ, ಯಾರ ಮೇಲ ನಿನ್ನ ಅನುಮಾನ? ಇನ್ಯಾರ ಮೇಲೆ? ಅವನೇ ಆ ಜಂಗಮಯ್ಯ. ಜಂಗಮಯ್ಯನ? ಹೂ, ಮತ್ತ ಆ ತಿರ್ಬೋಕಿನೇ ಕೆಲಸ ಮಾಡಿರೋದು. ತುಂಬಾ ದಿನದಿಂದಲೂ ನಮ್ ಕಣ್ಣೈನ್ ಮ್ಯಾಕ ಕಣ್ಣು ಅವನ್ಗೆ. ನಿನ್ ಮಗುನ ಶಿಶು ಮಗ ಮಾಡು, ನಾನ್ ಜೋಳಿಗೆ ಹಾಕು ಅಂತ ಕಾಡ್ತಿದ್ದ. ಅದಕ್ ನಮ್ ಸಂಕವ್ವ ಒಪ್ಕೊಳ್ದೆ ಉಗದ್ ಕಳ್ಸಿದ್ಲು. ಆಮ್ಯಾಕಿನ್ಲೆ ನಮ್ ಕಣ್ಣೈನ್ ಹಿಂದೆ ಬಿದ್ದಿದ್ದು ಗಡಿಪಾರಾಗಿದ್ದು. ಇದೇ ಕೋಪಕ್ಕ ಅವನು ಒಂಟಿಯಾಗಿರೋದ್ ನೋಡ್ಕೊಂಡು ಮಾಟ ಮಂತ್ರ ಮಾಡಿ ಒಡ್ದು ಬಡ್ದು ನೀರಿಗೆ ತಳ್ಬಿಟ್ಟವನೆ.
ಹುಲಿಯ ನೀ ಹೇಳೋದ್ರಾಗೂ ಅರ್ಥ ಐತೆಕಲ್ಲ. ಈ ಕೆಲ್ಸವ ಆ ಜಂಗಮೈನೇ ಮಾಡಿದ್ರು ಮಾಡಿರ್ಬೋದು ಕಲ. ಭಿಕ್ಷಿಕಂತ ಬೋಡಿ ಬಂದು ಅವನು ಭಿಕ್ಷೆ ಎಸ್ಕೊಂಡು ಹೋಗ್ಬೇಕಾಗಿತ್ತು. ಅದನ್ನ ಬಿಟ್ಟು ಮಗನ ಕೇಳೋದಂದ್ರೆ ಏನು? ದಿಟ್ವಾಗ್ಲ ಅವ್ನು ಕಳೆದಂಗಮ್ಮ ಏನೇ. ಅವನ್ನ ಸುಮ್ಕೆ ಬಿಡಬಾರ್ದು ದೊಡ್ಡಯ್ಯ. ಅವನಿಲ್ಲೇ ಗಡಿ ಸುತ್ತಮುತ್ತ ಔಸ್ಕೊಂಡಿರ್ತಾನೆ. ಅವನ್ನ ಹಿಡ್ದು ಎಳ್ಕೊಂಡ್ ಬಂದು ಚರ್ಮ ಸುಲಿಬೇಕು. ಹೋಗರಲ್ಲ, ಅವನೆಲ್ಲಿದ್ರು ಹೇಳ್ಕೊಂಬರಲ್ಲ. ಹೋಗ್ರಲ್ಲ, ಬರಲ್ಲ. ಇವನು ಮಾಟ್ಕಾರ ಅಲ್ಲ, ಮಾಯ್ಕಾರ. ನೆನೆದವ್ರು ಮನವಂಗೆ ನಂಗೆ ಬಂದೇ ಬಿಟ್ಟ ನೋಡ್ರಲ್ಲ. ಬರ್ಲಿ ಬರ್ಲಿ, ಸರಣ ಜಂಗಮ ಅಂತ ಮುಖ ಮೂತಿ ನೋಡ್ಬ್ಯಾಡ್ರಲ್ಲ. ಹಿಡ್ಕೊಂಡು ತಾರಾಮಾರ ಬರ್ದಾಕ್ ಬಿಡುಮ. ಆಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳು ನಂಗೆ ಬತ್ತಾವನೆ ನೋಡ್ರಲ್ಲ. ಇಟ್ಕೊಂಡ್ರಲ್ಲ ಅವನ್ನ. ಯಾಕ್ರಪ್ಪ ನನ್ನ ಹಿಡ್ಕೋತಿದ್ದೀರಾ? ನಾನೇನು ತಪ್ಪು ಮಾಡಿದೆ? ಕೊಲೆ ಮಾಡೋದ್ ಮಾಡ್ಬಿಟ್ಟು ಏನ್ ಮಾಡ್ದೆ ಅಂತ ಕೇಳ್ತಾ ಇದ್ಯಾ? ಏನು ಕೊಲೆನಾ? ಹೌದು, ನಮ್ ಕಣ್ಣ ಇನ್ನ ಸಾಯಿಸಿದ್ದು ನೀ ಅಂತ ನಮ್ಗೆಲ್ಲ ಗೊತ್ತಾಗದೆ. ಏನು ಕನ್ನಯ್ಯ ಹತ್ಯೆಯಾಗೋದ್ನಾ? ಏ ಜಂಗಮಯ್ಯ, ಈ ನಾಟಕ ಎಲ್ಲ ನಮ್ತ ಮಾಡ್ಬೇಡ. ನಾವು ಬ್ಯಾಡ್ರು, ಬ್ಯಾಟ್ಗಾರರು. ಬರೀ ವಾಸನೆಯಿಂದಾನೆ ಯಾವ ಮಿಕ್ಕ ಎಲ್ಲದೆ ಅಂತ ಪತ್ತೆ ಮಾಡೋರು. ನಮ್ ಕನ್ನಯ್ಯನ ಕೊಂದೋನು ನೀನೇಯ. ಸುಮ್ಕೆ ಸತ್ಯ ಒಪ್ಕೊಂಡ್ರೆ ನ್ಯಾಯವಾದ ಸಾವು, ಇಲ್ಲ ಅಂದ್ರ ಬೇಟೆ ಆಗ್ಬಿಡ್ತೀವಿ. ಹುಲಿಯ, ನೀನಾಡಿದ ಮಾತು ಕೋತಿ ತಾನ್ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಮೆತ್ತಿದ ಹಾಗಿದೆ. ಭೂತದ ಬಾಯಿಯಲ್ಲಿ ಶಿವಪುರಾಣ ಬಂದ ಹಾಗೆ ಸತ್ಯ ನ್ಯಾಯದ ಬಗ್ಗೆ ನಿನ್ನ ಬಾಯಿಯಲ್ಲಿ ಮಾತು. ಆಹಾ, ಇದನ್ನೇ ಕಲಿಗಾಲ ಅನ್ನೋದು. ಅಂದ್ರೆ ನೀ ಏನೇ ಆಡೋ ಮಾತು? ಸತ್ಯ ಏನು ಅಂತ ನನಗೂ ಗೊತ್ತು, ಹುಲಿಯಂಗ್ ಗೊತ್ತು. ನಿಮ್ಯಾರಿಗೂ ಸತ್ಯ ಗೊತ್ತಿಲ್ಲ ಕಣ್ರಪ್ಪ. ಏ ಜಂಗಮಯ್ಯ, ನೀನ್ ಯಾರು ಏನು ಅಂತ ನಮ್ಮ ಇಡೀ ಪೋಡ್ಗೆ ಗೊತ್ತಾಗದೆ.
ನಮ್ ಕನ್ನಯ್ಯನ್ನ ಶಿಶುಮಗನಾಗಿ ಮಾಡ್ಕೊಟ್ಬಿಡಿ ಅಂತ ತುಂಬಾ ದಿನದಿಂದ ಕಾಡ್ತಿದ್ದೋ ನೀನು. ಹೌದು, ನಾನು ಕನ್ನಯ್ಯನ ಶಿಶುಮಗನಾಗಿ ಪಡಿಬೇಕು ಅಂತ ಕಾಡ್ತಾ ಇರೋದು ನಿಜ. ಹಾಗಂತ ಮಗನ್ನ ಯಾರಾದ್ರೂ ಹತ್ಯೆ ಮಾಡ್ತಾರೇನಪ್ಪ? ಇವನ ಹತ್ಯೆ ಮಾಡೋದ್ರಿಂದ ನನಗೆ ಸಿಗೋ ಲಾಭವಾದ್ರೂ ಏನು? ಇವನು 100 ಕಾಲ ಬದುಕಿರ್ಬೇಕು, ನನ್ನ ಶಿಶುಮಗನಾಗಿ ನನ್ನ ಒಕ್ಕಲಾಗಬೇಕು. ಇವನಿಂದ ನನ್ನ ಪರಂಪರೆ 1 2 ಆಗಿ, 2 4 ಆಗಿ, 4 100 ಆಗಿ, 1000ವಾಗಿ, ಲಕ್ಷವಾಗಿ ಬೆಳಿಬೇಕು ಅಂತ ಕನಸು ಕಂಡವನು ನಾನು. ಬೇಡ ಗಂಪಣ್ಣ ಕುಲದ ಕುಡಿ ನಾಡಿ ನಗಲಕ್ಕೆಲ್ಲ ಹರಡಬೇಕು ಅನ್ನೋ ಆಸೆ ಪಟ್ಟವನು ನಾನು. ನನ್ನ ಕನಸಿಗೆ ನಾನೇ ಕೊಳ್ಳಿ ಇಟ್ಕೊಳ್ಳೋಕೆ ನನ್ಗೇನು ಹುಚ್ಚ ಬೆಪ್ಪ? ನಮ್ಮ ಇದನ್ನ ಒಕ್ಲು ಪಡೆಯಕ್ಕೆ ನೀನ್ ಯಾವ ಸೀಮೆ ದೊಣ್ಣೆ ನಾಯಕನಯ್ಯ? ನೀನೇನ್ ದ್ಯಾವ್ರ? ನೀನೇ ತಿರುಬೋಕಿ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ಅಂತ ಬದುಕ್ತಾ ಇರೋ ನೀನು. ಕನ್ನಯ್ಯ ನಿನ್ನ ಮಾತು ಕೇಳಲಿಲ್ಲ ಅಂತ ನೀನೇ ಸಾಯಿಸಿದೀಯಾ? ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅನ್ನೋ ಗಾದೆನೇ ಇದೆ. ಅಂಥದ್ರಲ್ಲಿ ಕಾಣದೇ ಇರೋದನ್ನ ಕಂಡಂತೆ ಹೇಳ್ತಿದ್ದೀರಲ್ಲ, ಇದು ನ್ಯಾಯವೇನ್ರಪ್ಪ? ನಾನು ಹತ್ಯೆ ಮಾಡಿದ್ದನ್ನ ಕಂಡೋರ್ಯಾರು, ಕೇಳ್ದವ್ರ್ಯಾರು? ಅಂಗೈ ಉಣ್ಣಿಗೆ ಕನ್ನಡಿ ಬೇರೆ ಬೇಕಾ? ನೀನೇ ಅವನ ಹಿಂದೆ ಬಿದ್ದವನು, ನೀನೇ ಅವನಿಗೆ ಕಾಟ ಕೊಟ್ಟವನು, ನೀನೇ ಅವನ್ನ ಕೊಂದವನು. ಹಂಗಾರೆ ಇವನೇ ಕೊಡಕಲ್ಲ, ಇವನ್ನ ಸುಮ್ಮನೆ ಬಿಡಬಾರ್ದು, ಮರಕಟ್ಟಾಕಿ ಕಲ್ಲು ಹೊಡಿಬೇಕು. ನಿಲ್ಲಿಸಲ್ಲ. ಹೇಳಿ ಕೇಳಿ ನಾವು ಬ್ಯಾಡ್ರ ಕುಲ್ದವ್ರು, ಬೇಟಗಾರರು, ಬಿಲ್ಲು ಬಾಣ ನಮ್ಮ ದ್ಯಾವ್ರು. ಕಲ್ಲಾಗಿ ಯಾಕರ್ಲ ಹೊಡಿಬೇಕು? ತಲಾಗೊಂದೊಂದು ಬಾಣ ಹೊಡೆದು ರಕ್ತ ಸುರಿಸಿ ಸಾಯಂಗ್ ಮಾಡೋಣ. ಹಂಗೆ ಮಾಡೋಣ, ಹಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು. ನನ್ನ ಮಾತು ಕೇಳಿ, ಸಾಕ್ಷಿ ಇಲ್ಲದೆ ಶಿಕ್ಷೆ ಕೊಡೋದು ಅನ್ಯಾಯ ಕಣ್ರಪ್ಪ. ಕಣ್ಣೆದುರಿಗೆ ಹೆಣ ಮಾಡಿಕೊಂಡು ಸಾಕ್ಷಿ ಬೇಕಾ ಇನ್ನು ನಿನಗೆ? ಸಾಯಿಸಿರೋನು ನೀನು, ಸತ್ತಿರೋನು ಕನ್ನಯ್ಯ. ಅದಾ ಮತ್ತೆ ಏನ್ ಹೆಣ ಬಂದ್ ಸಾಕ್ಷಿ ಹೇಳ್ತದಾ? ಹೇಳುತ್ತೆ. ಸತ್ಯ ಇದ್ರೆ ಹೆಣನು ಎದ್ ಬಂದು ಸಾಕ್ಷಿ ಹೇಳುತ್ತೆ. ಓಹೋ, ಏನ್ ಇವನೇನ್ ಸತ್ಯ ಹರಿಸ್ತಂತ್ರ ಮೊಮ್ಮಗ? ಇವನ್ ಹೇಳಿದ್ರೆ ಹೆಣಾನು ಎದ್ ಬಂದ್ ಸಾಕ್ಷಿ ಹೇಳ್ತದಂತೆ. ಅದೇನ್ ಸಾಕ್ಷಿ ಹೇಳಿಸ್ತೀಯೋ ಹೇಳ್ಸಯ್ಯ ನೋಡುಮ್ಮ. ಹೇಳಿಸ್ತೀನಿ. ಹೇಳ್ತಿದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು. ಕನ್ನಯ್ಯ ನನ್ನ ಶಿಶುಮಗನಾಗಬೇಕು. ಇದಕ್ಕೆಲ್ಲ ನೀವು ಒಪ್ಪಿದ್ರೆ ನಾನು ಸಾಕ್ಷಿ ಹೇಳಿಸ್ತೀನಿ. ಆಯ್ತು, ಸಾಕ್ಷಿ ಹೇಳ್ಸ್ಬಿಡಯ್ಯ ನೋಡುವ. ನೀನ್ ಹೇಳಿದ್ದು ಸಭೆಗಾಯ್ತು ಮುತ್ತಣ್ಣ. ಶಿಶುಮಗನ್ನ ಕೊಡಬೇಕಾಗಿರೋದು ಸಂಪಿಗಮ್ಮ, ಕಂಪಣ್ಣ ನಾಯಕ. ಅವರು
ನನ್ನ ಬಲಗೈ ಮುಟ್ಟಿ ಭಾಷೆ ಕೊಳ್ಳಿ. ಅಯ್ಯೋ ಮಾಟಗಾರ ಜಂಗಮಯ್ಯ, ನನ್ನ ಮಗ ಕನ್ನಯ್ಯ ಈ ಲೋಕಾತ್ಯಶ್ರೀ ಏಟೊತ್ತಾಗದೆ ಈಗ ನೋಡಿದ್ರೆ ನೀನು ಬದುಕಿಸ್ತೀನಿ, ಸಾಕ್ಷಿ ಹೇಳ್ತೀನಿ ಅಂತ ಬುರುಡೆ ಬಿಡ್ತೀಯ. ಏನು ಮಾಡಬೇಕು ನಿನಗ? ಅಯ್ಯ ಕಾಡು ಪೋಡಿನ ದೊರೆಯೇ, ಈ ಮಾದಪ್ಪನ ಮಾಯವ ನೀನರಿಯೇ? ನಂಬಿದೋರ್ ಮನೆಯಲ್ಲಿ ತುಂಬಿ ತುಳುಕಾಡೋ ತುಂಬಿದ ಕೊಡ ನಾನು. ಕೊಡ್ತೀನಿ ಅಂತ ಮಾತು ಕೊಡು, ನಾನು ಮಾತು ತಪ್ಪಿದ್ರೆ ಆಮೇಲೆ ಮಾತಾಡು. ಸತ್ತೋಗಿರೋ ನನ್ನ ಮಗ ಎದ್ ಬಂದು ಸಾಕ್ಷಿ ಹೇಳ್ಬಿಟ್ರ ಅವ್ನ ನಿನ್ನ ಸಿಸ್ ಮಗನ ಕೊಡೋದು ಆಟೆ ಅಲ್ಲ, ನಾವು ನಿನ್ನ ಒಕ್ಲಾಗ್ಬಿಡ್ತೀವಿ ಜಂಗಮಯ್ಯ. ಇದಕ್ಕ ನಮ್ಮ ಕಟ್ಟಿ ಮನಿ, ನಮ್ಮ ಕುಲದೇವತಿ ಸೀಗವನೇ ಸಾಕ್ಷಿ. ಸಂಪಿ, ನೀನು ಹೇಳ ಮಾತು ದಿಟ್ಟ. ತಗೋ ಭಾಷೆ ಕೊಡ್ತೀನಿ.